ಭೂಪತಿ ಮಲ್ಲ ಹಿತ್ತದೊಳ್ಳ ಪ್ರೇಮ ದ್ರೌಪದಿಯ ಮಾನಸ ಕಾಮ ಪರಬಲ ನಿರ್ನಾಮ ಸೋಮವಂಶಧಾಮ ಬಳಿರ ಈ ಭೂಮಿಯ ಬಿರ್ರಲ ಮಿಗಿದು ಬಾಯಿ ಬಿಡುವಂತ ಜೈವರಡಲ ಸಾರಥಿ ಅತಿಜಾಗೃತಿ ಅದೇ ಪ್ರಕಾರವಾಗಲಿ ಭೂಪತಿ. ಬಂಗಾರದಂತೆ ಕಂಗೊಳಿಸುತ್ತಿರುವ ಸುಂದರವಾದ ಸಭೆಗೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ. ಹೊಳರೇ ಎಲೆಯ ಸಾರಥಿ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಬಂದರ ಬಲ ಸಿಂಧು ದೇಶಾಧಿಪನಾದ ಸೈಂಧವನೆಂಬ ಅದಮನ ಒಡೆನ ಕಥನಕ್ಕೆ ಹೋಗುವ ಸಮಯದಲ್ಲಿ ಯಮನಂದನನಾದ ಧರ್ಮನರೇಂದ್ರದ ಕರೆಸಿದ ಕಾರಣವಾಗಿ ಭರಣವಾಗಿದ್ದ ಖಂಡಿಯ ಸಾರಥಿ ನಾನು ಬಂದ ಸಂಗತಿ ತಿಳಿದ ಭೂಮಿ ಪೀಠವನ್ನು ಅಲಂಕರಿಸಿದ ಜಾಗೃತಿ ಧರ್ಮನಂದನ. ಹಾಗೆ ಹೇಳು. ಪ್ರೀತಿಯ ಸೋದರನೇ ನನ್ನ ಮುದ್ದು ಭೀಮನೇ. ಭೀಮಸೇನ ಚೆನ್ನಾಗಿ ಕೇಳು. ಪ್ರೀತಿಯ ಸೋದರನೇ ನನ್ನ ಮುದ್ದು ಭೀಮನೇ. ಕಡುಗಲಿ ವೀರ ರಣಗಂಭೀರ ಕಡುಗಲಿ ವೀರ ರಣಗಂಭೀರ ವಾಯುಪುತ್ರನೇ. ವಾಯುಪುತ್ರನೇ ಪ್ರೀತಿಯ ಸೋದರನೇ ನನ್ನ ಮುದ್ದು ಭೀಮನೇ. ವಾಯುನಂದನ ಹಾಗೆ ಹೇಳು. ನನ್ನ ಸುತ್ತನೋ ವೀರಭಿಮಾನ್ಯು ಸಮರಕ್ಕೆ ಇಂದು ಹೋಗುವನು. ಭೀಮಸೇನ ಚೆನ್ನಾಗಿ ಕೇಳು. ಹಾಗೆ ಹೇಳು. ಪಾತನ ಸುತ್ತನೋ ವೀರಭಿಮಾನ್ಯು ಸಮರಕ್ಕೆ ಇಂದು ಹೋಗುವನು. ನೀತಿಯ ಹೇಳಿ ಪ್ರೀತಿಯ ಗಳಿಸಿ ನೀತಿಯ ನೀ ತಿಳಿದು ಪ್ರೀತಿಯ ಸೋದರನೇ ಎನ್ನ ಮುದ್ದು ಭೀಮನೇ. ಪ್ರೀತಿಯ ಸೋದರನೇ ನನ್ನ ಮುದ್ದು ಭೀಮನೇ. ಭೀಮಸೇನ ಅಣ್ಣ ಧರ್ಮನಂದನ ಹಿಂದೆ ದೊರಕ್ಕೆ ಪಾರ್ಥನಂದನನ್ನು ಮುಂಬಡಿದು ಹೋಗುವನೆಂದು ಬಹು ಆತುರ ಪಡುತ್ತಿರು. ಅತಿರಥರೊಡನೆ ಕಾಳಗವೆನ್ನೆಸುಗನೆಂಬ ಸುತನಿಗೆ ನೀತಿ ಎಂಪೇಳು ತಮ್ಮ. ಇದೇ ನಿನ್ನಗೆ ನೇಮ. ಅಗ್ರಜಾನಿ ನಿಷ್ಠೆಂತಾಗಲು ಓಹೋ ಕಂದನಾದ ವಿಮಾನವೇ ಹಬ್ಬಯ್ಯನ ಶಿಶುವಿನ ಗಂಧರದ ಮೇಲೆ ಮಂದಗಿರಿಯಂತಂದಿರಿಸಿದಂತೆ ಒಂದರ ಬಲ ಕರ್ಣ ದ್ರೋಣ ಸೈಂಧವಾದಗಳ ಒಡನೆ ಮುಂದರದ ಸಂದನವನ್ನ ಏರಿ ಹಿಂದಿನ ಬಕ್ಕೆ ಹೋಗಬಹುದೇ? ಸಹಜವಾಗಿ ಹೋಗಬಹುದು ಜನಕ. ಕುಮಾರ ಭಯ ಕೊಲ್ಲುವ ಮಾರೆ ದೇವತೆಯ ಬೆಳೆ ಎಳೆ ಶಿಶುವಿನ ಕಳಿಸಿದಂತೆ ಕಲಿವೀರರ ಒಡನೆ ನೀನು ಕಾಳಗವನ್ನ ಸಿಗಬಹುದು. ಸಹಜವಾಗಿ ಸಿಗಿ ಬರಬರು ಜನಕ. ಬಾಲಕ ಭಯ ಅಸಮಭುಜ ಪರಕ್ರದ ಒಡನೆ ಅಸುಳೆ ನೀನು ಕಾಳಗವನ್ನ ಸಿಗಿದರೆ ಹಸಿದ ಹುಲಿಗೆ ಪಸುವುದರಿಕೆದಂತಾಗುವುದು. ಏನು ಮಾತನಾಡುವ ಜನಕ? ಬಾಲಕ ಭಯ ಪಂಕಜೋದ್ಭವ ಗರ್ಗದ ಪದ್ಮವೇ ದಡಿಗೆ ಹೋಗುವನಂದರಿ ಎನ್ನ ಮನಸ್ಸಿಗೆ ಸರಿಬಾರದ ಬಾಲ ಭವಗುಣಶೀಲ. ಬಾಲಕ ಹತಿರಥರ ಹತಿಜಯವು ಎಲ್ಲ ಮುಂದೆ ತಿಳಿಸಿದರೆ ಚಿತೆ
ಪ್ರದೀಪನ ಬಲದಲ್ಲೇ ನಾನರಿಯದ ಪಟ ಪಟ ಸುಪಟರಾರ್ಯಾರು ಅಶ್ವತ್ಥಾಮ ಶಲ್ಯ ದ್ರೋಣ ಕೃಪರಾಜುಗಳಿರುವರು. ಅಶ್ವತ್ಥಾಮ ಕೃಪದ್ರೋನಾಥ ನಾಯಕರ ಬ್ರಾಹ್ಮಣ ಭೋಜನ ಪ್ರಿಯರಂದಾಗ ಮುಷ್ಟಾನ್ನದಲ್ಲಿ ಮಾತ್ರ ಸೂರರಾಯರ ನಮ್ಮ ಕಪ್ಪಲಿಗೆ ಮೀನಡಿ ವೃತ್ತಿ ಎಮ್ಮೆ ಬಿಟ್ಟು ಈನ ಗುಣಗರಣ್ಣನಾದ ಕೌರವನಲ್ಲಿಗೆ ಸೇರಿದ ಕ್ಷಣಕ್ಕೆ ಅವನೇನು ಬಹುಸೂರನಾದನೇ. ಕೊಪ್ಪಲಿಗನಾದ ಕರ್ಣನಿರುವನು ಬಾಲಕ. ಜನಕ ಕುರು ಸೈನ್ಯವೆಂಬ ಮೇಘ ಸಂಚಾಯಕ್ಕೆ ಪ್ರಚಂಡ ಮಾರುತ ನೆನೆಸಿದರ್ತಡೆ ಜನಕನಾದ ಗಂಡಗಲಿಗಾಂಡೇವಿಯು ಬಂದು ರಂಡಬಲನೆಂದು ದಂಡಿಸಿ ಎನ್ನ ಮುಖ ಮಂಡಲವೊಮ್ಮ ನೋಡುವನ ಯಾರಿನಿಗೆ ಸಮರಂಗವು ಸಲ್ಲದೋ ಕುಮಾರ? ಅದು ಯಾದಕ್ಕೆ ಸಲ್ಲದ ಜನಕ? ಯಾರಿಗೆ ಸಾಧ್ಯವಾಗದಂತೆ ದ್ರೋಣನ ಪದ್ಮೇಗವನ್ನ ರಚಿಸಿರವನ ಬಾಲ ತಿಳಿಯದು ಅವನಿಗೆ ಆ ಬ್ರಾಹ್ಮಣರ ಜಾಲ. ಪದ್ಮವ್ಯೂಹವನ್ನು ಭೇದಿಸಿ ದ್ರೋಣನಿಗೆ ಪಂಚಾಂಗದ ಗಂಟನ್ನ ಕಟ್ಟು ಎನ್ನ ಪರಾಕ್ರಮವನ್ನು ತೋರಿಸಿ ಬರವನ ಜನಕ ಎನ್ನ ಕೈಯಲ್ಲಿ ಉಳಿಯಲಾರನ ಮದುಕ. ಅದಕ್ಕೆ ಮೇಲೆ ಬಲಶಲಿಗನಾದ ಕಪ್ಪಲಿಗನಾದ ಕರ್ಣನಿರುವನು ಬಾಲಕ. ಕರ್ಣನೆಂಬ ಕಪ್ಪಲಿಗನನ್ನು ಮೆಪ್ಪಿಡಿಸಿ ಮೇನುಗಳನ್ನು ತಬ್ಬಿ ಹಿಡಿಯುವುದಕ್ಕೆ ಕಳುಹಿಸಿ ಬರವನ ಜನಕ. ಬಾಲ ವ್ಯವಸ್ಥೆಯಲ್ಲಿ ಅಷ್ಟಂದ ಬಲ ಎಲ್ಲಿಂದ ಬಂದಿತೋ ಕಂದ? ಜನಕ ಎನಗಂತೂ ಬಾಲ್ಯಸ್ಥೆಯು ಎನ್ನ ಶಸ್ತ್ರಾದ್ಯತೆಗಳಿಗೆ ಬಾಲ್ಯತ್ತಿರುವುದೇನೋ ಜನಕ. ಫಲ ಫಲ ಅಭಿಮಾನವೇ ನಿನ್ನ ಬಲ ಪರಾಕ್ರಮವಾಗಿರಲಿ. ಕೋಂಭಿನಿ ದರಹಾದಿಶೇಷ ನಮಕಟಾಗ್ರಡೋ ಅಡಿಗರವ ಇತ್ರಿಮಿತ ವಾದ ಮಾಣಿಕ್ಯವನ್ನ ಭೇದಿಸವ ಎನ್ನಂತ ಭುಜಬಲ ತಂಡನಿಗೆ ಇಂದಿನ ಯುದ್ಧ ಮಂಡದಲ್ಲಿ ಅಪಜಯ ಬಂದು ಬಂದಿರುವುದು. ಅದು ಏನು ಜನಕ? ಕುಮಾರ ಭಯ ಬಳಿರ ಅಡಂಬರನಾದಿಡಂಬ ನನ್ನ ಡಿಂಬವನ್ನು ನೋಡದು ಈ ರಣ ಕುಂಬಲಿ ಉರುಳಿಸಿ ಶಂಭ ಗಾಂಭೀರ್ಯದ ಮೆರೆದೆ. ಬಾಲಕ ಭಯ ಹರಿಯಾಜ್ಞೆಯಿಂದ ಜರಾಸಂಧರ ನಮ್ಮ ದುರಾತ್ಮಕ ನಮ್ಮ ದುರಾತಳಕ್ಕೆ ಸರ್ರನ ಸಿಳಿ ಯಮಲಾಯಕ್ಕೆ ಕಳಿಸಿದೆ. ಬಾಲಕ ಭಯ ಅಮ್ಮಿನಿಂದ ಹೊಕ್ಕಿ ಬಂದಿರುವ ಕಿಮ್ಮೀರ ನಂಬ ರಾಕ್ಷಸನ ನಿರ್ಮೂಲನ ಮಾಡಿದೆ. ಬಳಿರ ಕೀಚಕನ ಪ್ರಾಚೀನ ಒಬ್ಬಗಿಸಿದೆ. ಬಾಲಕ ಜನಕ ಅನೇಕ ಭೂ ಚಕ್ರವರ್ತಿಗಳಂಗೆಲ್ಲಿದೆ ಪಲ್ಲದ ಮಲ್ಲ ಜಟ್ಟಿಗಳಂಕಲ್ಲಿ ಕಲಿವಿಮನಂದ ಮೆರೆದೆ. ಎಂತ ಶಮರ ಸಿಂಹನಾದ ಎನಿಗೆ ಅಯ್ಯೋ ಇಂದಿನ ದಿನ ಅಪಜಯ ಬಂದು ಬಂದಿರುವುದಲ್ಲ. ಏನು ಜನಕ? ಪದ್ಮೈವನ್ನು ಪಕ್ಕು ಭೇದಿಸುವುದು ಎನಗೆ ಅಸತ್ಯವಾಗಿ ತೋರುವುದು. ತತ್ಕಾರಣ ನೇಮವನ್ನು ಕೊಡಲಾರೆನ ಕುಮಾರ. ಬಿಡಬಿಡಿ ನಿನ್ನ ಕಾಳಗದ ಭೀಕರ. ಜನಕ ಬಾಲಕ ಕೂತಿಲ್ಲ ಮದೀಥ ನಾಟಕರ ಕಟಕವೆಂಬ ಪಟಲದಲ್ಲಗೆ ಸಬಟರಾರ್ಯರಂದರ ಜಟಲತರ ಎನ್ನ ಗೋಭಾಗ್ಯ ದಕ್ಷಿಣವರಿ ಎದ್ದು ಬ್ರಹ್ಮರೇಂದ್ರ ಪರ್ಯಾಂತರ ಬದುಕು ಕೊಳ್ಳವದ ವರನೇಂದ್ರರಾದ ಧರ್ಮ ಭೂಪಾಲರೇ ನಕಲ ಸಹದೇವಾದಿರು ಕೊದರ ಜನಕರೇ ತರಳನಿಗೆ ಬರದಿಂದ ನೇಮವೊಮ್ಮದೆಯ ಪಾಲಿಸಿರಿ. ಗಂಧರ್ವರ ಬಂದು ಎನ್ನವರ ಧರ್ಮಾದ ದಳವನ್ನು ಮೇಲ್ಭಾಗದಲ್ಲಿ ನಿಂತು ನೋಡಲಿ. ಜನಕ ಅಪರಮಿತ ರಿಪಗಳನ್ನು ಉರುಳಿಸಿ ಪ್ರೀತ ಕಾಳ್ಗವನ್ನು ಹೊಸಗುವ ಸಮಯದ ತ್ರಿಪುರಾರನ ಬಂದರೆ ಜನಕ ಇಂದಿನ ಅವಧಿ ಅವರಿವರನ್ನದ ಅರ್ಜುನನ ಮಾತವನ್ನು ಕೂಡಿ ಎನ್ನ ಕೂಡ ಸಮರಕ್ಕೆ ನಂತರ ಅವರ ಬಲಿದಾನವನ್ನು ನಿಲ್ಲಿಸಿಬಿಡುವನು. ಖಂಡಿತ ಧರ್ಮನಂದನ ತಮ್ಮ ಪಾದ ಪದ್ಮಾಂಗಳಿಗೆ ವಂದನ ನೇಮವನ್ನು ಕೊಡುವ ಈ ಕ್ಷಣ. ಬಾಲಕ ಜನಕ ಹೇಳುವನೆ ಕೇಳುವ